हाय फ्रेंड नमस्कार एल्लरिगे एमके स्टुडियो कन्नड एडिटिंग यूट्यूब चानल के स्वागत एल्लरिगू महाशिवरात्रि हब्बद शुभाशयगळु हागे इवत्तिन वीडियोदल्ली नावु महाशिवरात्रि कंडोन स्टेटस्न याव रीति एडिट माडुवंत तिळ्कोण अदक्कू मुंचे नीनु नन्न चानल सब्सक्राइब माडिल्ल अंद्रे इवागले सब्सक्राइब माडि बेल आइकन प्रेस माडिबिट्टु आल आप्शन सेलेक्ट माड्कोळ्ळि बन्नि फ्रेंड्स इवत्तिन वीडियो नावु याव रीति एडिट माडुवंत तिळ्कोण फ्रेंड फस्ट के अलाइट मोशन ओपन ओपन मेले प्लस मेल क्ली फोर इंटू फाइव रेशियोन सेलेक्ट मे सेलेक्ट मे क्रिएट प्रोजेक्ट ऑप्शन मेले क्ली क्ली क्या प्लस ऐकन प्लस ऐके मेल क्ली आडियो ऑप्शन होगीबू आडियोन फस्टे ऐडी ओके फ्रेंड्स इवान नानु सांग ऐडी अदे रीति बुक मार्क कूड़ा ऐडी बुक मार्क नहीं बीट कैदू बुक मार्क ऐडे निम्हे नानु बुक मार्क XML फाइल कूड़ा कोट्तनी वीडियोन पूर्ति नो या XML पासवर्ड इतने फ्रेंड्स इवानी वो वीडियोन ऐडको मत प्लस के मैं क्ली अदाम इमेज वीडियो होगीबू नानी वीडियोन को वीडियो नहीं ऐडको नोड़ी फ्रेंड्स वीडियो इतने प्लस के मैं क्ली अदा रीति ऐडाते रीति ऐडादे वीडियोन नहीं पॉइंट ऐ सेकेंडर्गू मात्र इटको अदाल नेक्स्ट ओद पार्टन कटमे आ वीडियोन सेलेक्टो अदाले रईट सैडन कटमी ओके कटमकोदी इवानून वीडियोन सेलेक्टो अदाले ब्लेंडिंग एंड ओपेसिटी ऑप्शन होबूर ओपेसिटी नहीं अरवत् पर्सेंट इटकोदी ओके अरवत् पर्सेंट इटकोदी इवानून मत प्लस के मे क्ली अदाले टेक्स्ट मेले क्लीबू नहीं वन अंत टाइप ओके वन अंत टाइप मेले मेलगढ़ कलर इे नोड़बू कलर कलर मेल क्लीबू इले वैट कलर सेलेक्टी अदाले सैजन निम्बिष्टकोबूद फ्रेंड अदाले टेक्स्टन कूड़ा नहीं याद बेदा सेलेक्टोबू रीति सेलेक्टे मत रईट मेले क्ली ओके रईट मेले क्ली स्वल्प दुंडकोबिटू इले सेंट्रल इटकोदी ओके सेंट्रल इटकोदी इन वन अंत बरदू टेक्स्टन सेलेक्टिबू इले नाकु पॉइंट हतोत् सेकेंड बुक मार्क बुक मार्कवर्गू यदू आपशन मेल क्ली बरते अदाले इवानूनमेंगे वन टेक्स्टन सेलेक्टो अदाले एफेक्टल होबू ऐड एफेक्ट मेले क्ली ओके क्ली नोड़बू टेक्स्ट ऑप्शन इलेमेंगे फस्ट आपशन कौंटन अंत नोड़बू कौंटन एफेक्ट ऐडी ओके ऐडकोदे फस्टे वो की फ्रेम को की फ्रेम को पूर्ति एंड होबिटू मत की फ्रेम को अलीकोरे व्याल्यून इपत् इटकोदी ओके इपत् इटकोदे इवानूनमे मत प्लस के मैं क्ली अदाले इमेज आंड वीडियो सारी टेक्स्टल होबू मत इवानूनमे फेब्रवरी अंत बरकोदी ओके इवान नान फेब्रवरी अंत बरकी अदाले कलर आगे सैजन कूड़ा सेटी सेटमकोदे इवानूनमे इलेना यह रीति कड़गे अडजस्ट मोदी ओके अडजस्ट मोदे टेक्स्टन कूड़ा नहीं इली फस्ट बुक मार्कवर्गू यह रीति अकोबिड़ी ओके अकोदे इवानूनमे इतने बॉर्डरन स्ट्रोकन ऐडे फेब्रवरी सेलेक्टिबू इले नोड़बू बॉर्डर आंड शैडोन आपशन इवानूली स्ट्रोकन आनको स्ट्रोकन आनकोदे स्ट्रोक कलर नहीं आदान नहीं कोबूद ओके मत थर्ड आपशन शैडो अंत शैडोन कूड़ा आनको अदाले निम्बिष्ट कलर नहीं रीति को नोड़ी रीति को वन अंत वन टेक्स्ट कूड़ा सेलेक्टिबू इकू कूड़ा नहीं रीति बॉर्डर आगे शैडोन आनकोबूद ओके नोड़ी रीति मेले इवानूनमे नोड़ कौंटन इवानूनमे मत नाकु पॉइंट हतोत् सेकेंड आदमी मत प्लस के मे क्ली इू कूड़ा सेम प्रोसेसन मोदी ओके फ्रेंड्स इवान नानु फेब्रवरी मत वो अंत बरकी इवानूनमे इवन एरू कूड़ा नहीं मुदे नडवे बुक मार्क बरते बुक मार्क नहीं कटमकोबेड़ अद्वान पूर्ति पॉइंट ऐ सेकेंडर्गू इो बुक मार्कवर्गू एरू फेब्रवरी आगू इले वन अंत बरदी टेक्स्टन यह रीति हाकोदी इवानूनमे वन अंत बरदी टेक्स्टन सेलेक्टी अदाले ऐनमें इकू कॉर्डर आंड शैडो स्ट्रोक आनकोदी
ಓಕೆ ಈ ರೀತಿ ಎಲ್ಲ ಆನ್ ಮಾಡ್ಕೊಂಡು ಆದಮೇಲೆ ನೀವು ಆಗಿ ಏನು ಮಾಡಬೇಕಂದ್ರೆ ಇಲ್ಲಿ ಮತ್ತೆ ಇದಕ್ಕೆ ಎಫೆಕ್ಟ್ನ ಆ್ಯಡ್ ಮಾಡಿ ಯಾವ ಎಫೆಕ್ಟ್ ಅಂದರೆ ಕೌಂಟೌನ್ ಎಫೆಕ್ಟ್ನ ಆ್ಯಡ್ ಮಾಡ್ಕೊಳ್ಳಿ ಈ ಕೌಂಟೌನ್ ಎಫೆಕ್ಟು 1 ಹಿಡಿದ್ಬಿಟ್ಟು 11 ಅಂದರೆ ಮಾರ್ಚ್ 11 ಅಲ್ಲ ಇವತ್ತಿನ ಡೇಟು ಹಾಗಾಗಿ ಮಾರ್ಚ್ 11 ಈ ರೀತಿ ಹೇಳ್ಕೊಂಡ್ಬಿಡಿ ಇಲ್ಲಿ ಪೂರ್ತಿ ಎಂಡ್ಗೆ ಹೋಗ್ಬಿಟ್ಟು ಪೂರ್ತಿ ಎಂಡ್ಗಲ್ಲ ಫ್ರೆಂಡ್ಸ್ ಇಲ್ಲಿ ನಡುವಿನ ಬುಕ್ ಮಾರ್ಕ್ ಇದೆಯಲ್ಲ ಈ ಬುಕ್ ಮಾರ್ಕ್ ಬಂದುಬಿಟ್ಟು ಮತ್ತೊಂದು ಕೀ ಫ್ರೇಮ್ನ ಕೊಡಿ ಅದಾದಮೇಲೆ ಇಲ್ಲಿ ಮಾರ್ಚ್ 11 ಅಂತ ಈ ರೀತಿ ಮಾಡ್ಕೊಂಡ್ಬಿಡಿ ಓಕೆ ಈ ರೀತಿ ಮಾಡ್ಕೊಂಡಾದಮೇಲೆ ಮುಂದೆ ವಿಡಿಯೋಲಿ ನೋಡಿರೋ ಹಾಗೆ 9.9 ಸೆಕೆಂಡ್ವರೆಗೂ ಮಾರ್ಚ್ 11 ಹಾಗೆ ಕಂಟಿನ್ಯೂ ಆಗಿ ಓದಿರುತ್ತೆ ಇಲ್ಲಿವರೆಗೂ ಇಲ್ಲಿಂದ ಇಲ್ಲಿವರೆಗೂ ಮಾತ್ರ ಕೌಂಟೌನ್ ಆಗುತ್ತೆ ಓಕೆ ಇವಾಗ ನೀವು ಏನು ಮಾಡಬೇಕಂದ್ರೆ ಮತ್ತೆ ಈ ಫೆಬ್ರವರಿ ಅಂತ ಇದೆಲ್ಲ ಇದನ್ನು ನೀವು 7.10 ಸೆಕೆಂಡ್ಗೆ ಈ ರೀತಿ ರೈಟ್ ಸೈಡ್ನ ಕಟ್ ಮಾಡ್ಕೊಯಿ ಕಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಪ್ಲಸ್ ಹಾಕಿ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಮೇಜ್ ಆ್ಯಂಡ್ ವಿಡಿಯೋಲಿ ಹೋಗಿ ನಾನು ನಿಮಗೊಂದು ಟೆಕ್ಸ್ಟ್ ಪಿ ಎನ್ ಜಿನ ಕೊಟ್ಟಿರ್ತೀನಿ ಆ ಪಿ ಎನ್ ಜಿನ ನೀವು ಆ್ಯಡ್ ಮಾಡ್ಕೋಬೇಕಾಗುತ್ತೆ ನೋಡಿ ಫ್ರೆಂಡ್ಸ್ ಈ ರೀತಿ ಪಿ ಎನ್ ಜಿ ಇದೆ ಈ ಪಿ ಎನ್ ಜಿನ ನೀವು ಇಲ್ಲಿ ಕೆಳಗಡೆ ಫೆಬ್ರವರಿ ಅಂತ ಇದೆಯಲ್ಲ ಇತರ ಪ್ಲೇಸ್ನಲ್ಲಿ ಇದನ್ನ ಆ್ಯಡ್ ಮಾಡ್ಕೋದಿ ಓಕೆ ಈ ರೀತಿ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ 9.7 ಸೆಕೆಂಡ್ ಬಂದುಬಿಟ್ಟು ರೈಟ್ ಸೈಡ್ನ ಎಕ್ಸ್ಟ್ರಾ ಪಾರ್ಟ್ನ ಕಟ್ ಮಾಡ್ಕೋದಿ ಕಟ್ ಮಾಡ್ಕೊಂಡಾದ್ಮೇಲೆ ಇವಾಗ ನೀವು ಏನು ಮಾಡಬೇಕಂದ್ರೆ ಇಲ್ಲಿ 7.8 ಸೆಕೆಂಡ್ಗೆ ಬಂದುಬಿಟ್ಟು ಮತ್ತೆ ಪ್ಲಸ್ ಹಾಕೊಂಡು ಕ್ಲಿಕ್ ಮಾಡಿ ಅದಾದಮೇಲೆ ಇಲ್ಲಿ ಶೇಪ್ಸಲ್ಲಿ ಹೋಗ್ಬಿಟ್ಟು ಈ ರೀತಿ ಶೇಪ್ನ ದೊಡ್ಡದು ಮಾಡ್ಕೋದಿ ದೊಡ್ಡದು ಮಾಡ್ಕೊಂಡಾದ್ಮೇಲೆ ಕಲರ್ಫುಲ್ ಆಪ್ಷನಲ್ಲಿ ಹೋಗ್ಬಿಟ್ಟು ರೆಡ್ ಕಲರ್ನ ಸೆಲೆಕ್ಟ್ ಮಾಡ್ಕೋದಿ ಅದಾದಮೇಲೆ ಮತ್ತೆ ಎಫೆಕ್ಟ್ಸಲ್ಲಿ ಹೋಗ್ಬಿಟ್ಟು ಆ್ಯಡ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ನಿಮಗಿಲ್ಲಿ ಒಪ್ಯಾಸಿಟಿ ಆ್ಯಂಡ್ ವಿಸಿಬಿಲಿಟಿ ಅನ್ನೋ ಒಂದು ಆಪ್ಷನಲ್ಲಿ ಬ್ಲಿಂಕ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಫ್ರೀಕ್ವೆನ್ಸಿನ ಈ ರೀತಿ ಫುಲ್ ಇಟ್ಕೋದಿ ಅದಾದಮೇಲೆ ಮತ್ತೆ ಒಂದು ಸ್ಟೆಪ್ ಬ್ಯಾಕ್ ಬನ್ನಿ ಅದಾದಮೇಲೆ ಬ್ಲೆಂಡಿಂಗ್ ಆ್ಯಂಡ್ ಒಪ್ಯಾಸಿಟಿ ಅನ್ನೋ ಒಂದು ಆಪ್ಷನಲ್ಲಿ ಹೋಗ್ಬಿಟ್ಟು ನೀವು ಇಲ್ಲಿ ಡಿಫ್ರೆನ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ಫಸ್ಟ್ ಆಪ್ಷನ್ ಡಿಫ್ರೆನ್ಸ್ನ ಆ್ಯಡ್ ಮಾಡ್ಕೋದಿ ಓಕೆ ಈ ರೀತಿ ಡಿಫ್ರೆನ್ಸ್ನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇವಾಗ ನೀವು ಇಲ್ಲಿ ಫೆಬ್ರವರಿ ಅಂತ ಇದೆಲ್ಲ ಈ ಫೆಬ್ರವರಿ ಟೆಕ್ಸ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಎಫೆಕ್ಟ್ಸ್ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ಆ್ಯಡ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸೆಕೆಂಡ್ ಆಪ್ಷನ್ ಡ್ರಾಯಿಂಗ್ನಲ್ಲಿ ಹೋಗಿ ಡ್ರಾಯಿಂಗ್ನಲ್ಲಿ ಹೋದಾದಮೇಲೆ ಇಲ್ಲಿ ಸೆಕೆಂಡ್ ಎಫೆಕ್ಟ್ ನೋಡ್ಬೋದು ಡ್ರಾಯಿಂಗ್ ಪ್ರೊಸೆಸ್ ಅಂತ ಇದೆ ಈ ಪ್ರೊಸೆಸ್ನ ನೀವು ಫಸ್ಟ್ಗೆ ಇಲ್ಲಿ ಪ್ಲಸ್ ಒಂದು ಎಂಡ್ ಅಂತ ಇದೆಯಲ್ಲ ಎಂಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಫಸ್ಟ್ಗೆ ಒಂದು ಕೀ ಫ್ರೇಮ್ನ ಕೊಡಿ ಕೀ ಫ್ರೇಮ್ನ ಕೊಟ್ಟಾದಮೇಲೆ ಇಲ್ಲಿ ಫಸ್ಟ್ಗೆ ನೀವು ಈ ಎಂಡ್ನ ಪೂರ್ತಿ ಈ ರೀತಿ ಜೀರೋ ಇಟ್ಕೋದಿ ಜೀರೋ ಇಟ್ಕೊಂಡಾದ್ಮೇಲೆ ಇಲ್ಲಿ ಈ ಟೆಕ್ಸ್ಟ್ ಮುಗಿಯುತ್ತಲ್ಲ ಈ ಎಂಡ್ಗೆ ಹೋಗ್ಬಿಟ್ಟು ಮತ್ತೊಂದು ಕೀ ಫ್ರೇಮ್ನ ಕೊಡಿ ಅದಾದಮೇಲೆ ಈ ಟೆಕ್ಸ್ಟ್ನ ನೀವು ಈ ರೀತಿ ಪೂರ್ತಿ ಇದ್ರ ವ್ಯಾಲ್ಯೂನ ಪೂರ್ತಿ 100 ಇಟ್ಕೋದಿ ಇದೇ ರೀತಿ ನೆಕ್ಸ್ಟ್ ಫೆಬ್ರವರಿ ಅಂತ ಇರೋಲ್ಲ ಫೆಬ್ರವರಿ ಕೂಡ ಸೇಮ್ ಪ್ರೊಸೆಸ್ನ ನೀವು ಮಾಡ್ಕೋದಿ ಅಥವಾ ನೀವು ಏನು ಮಾಡ್ಬೋದು ಅಂದರೆ ಇವಾಗ ನಾವು ಇಲ್ಲಿ ಫೆಬ್ರವರಿ ಕೊಟ್ಟಿದ್ದೀವಲ್ಲ ಆ ಎಫೆಕ್ಟ್ನ ನೀವು ಈ ರೀತಿ ಕಾಪಿ ಮಾಡ್ಕೋದಿ ಕಾಪಿ ಮಾಡ್ಕೊಂಡಾದ್ಮೇಲೆ ಸಾರಿ ಫ್ರೆಂಡ್ಸ್ ಇದು ಫೆಬ್ರವರಿ ಅಲ್ಲ ಇಲ್ಲಿ ಎಡಿಟ್ ಟೆಕ್ಸ್ಟಲ್ಲಿ ಹೋಗ್ಬಿಟ್ಟು ಮಾರ್ಚ್ ಅಂತ ಮಾಡ್ಕೋದಿ ಈ ರೀತಿ ಮಾರ್ಚ್ ಅಂತ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೀವು ಇಲ್ಲಿ ಎಡಿಟ್ ಇಲ್ಲಿ ಮತ್ತೆ ಎಫೆಕ್ಟ್ಸಲ್ಲಿ ಹೋಗ್ಬಿಟ್ಟು 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ಪೇಸ್ಟ್ ಮೇಲೆ ಕ್ಲಿಕ್ ಮಾಡಿ ಇವಾಗ ನೀವು ಏನು ಮಾಡಬೇಕಂದ್ರೆ ಇಲ್ಲಿ ಮುಂದೆ ಎಲ್ಲ ಬುಕ್ ಮಾರ್ಕ್ ಇದೆ ನೋಡ್ಬೋದು ಈ ಬುಕ್ ಮಾರ್ಕ್ಗೆಲ್ಲ ಯಾವ ರೀತಿ ಬುಕ್ ಮಾರ್ಕ್ ಇದೆಯಲ್ಲ ಅಷ್ಟು ನೀವು ಫೋಟೋನ ಆ್ಯಡ್ ಮಾಡ್ಕೋಬೇಕಾಗುತ್ತೆ ನೋಡಿ ಫ್ರೆಂಡ್ಸ್ ಈ ರೀತಿ ಬುಕ್ ಮಾರ್ಕ್ನ ಆ್ಯಡ್ ಫೋಟೋನ ಆ್ಯಡ್ ಮಾಡ್ಕೊ ಅದಾದಮೇಲೆ ಫಿಲ್ ಸ್ಕ್ರೀನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ಮುಂದೆ ನೆಕ್ಸ್ಟ್ ಬುಕ್ ಮಾರ್ಕ್ ಹೋಗ್ಬಿಟ್ಟು ರೈಟ್ ಸೈಡ್ನ ಕಟ್ ಮಾಡ್ಕೋದಿ ಅದಾದಮೇಲೆ ಮತ್ತೆ ಪ್ಲಸ್ ಹಾಕೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಮೇಜ್ ಆ್ಯಂಡ್ ವಿಡಿಯೋಲಿ ಹೋಗಿ ಅದಾದಮೇಲೆ ಮತ್ತೆ ನೆಕ್ಸ್ಟ್ ಫೋಟೋನ ಆ್ಯಡ್ ಮಾಡ್ಕೋ ಅದಾದಮೇಲೆ ಫಿಲ್ ಸ್ಕ್ರೀನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ರೈಟ್ ಸೈಡ್ನ ಈ ರೀತಿ ಕಟ್ ಮಾಡ್ಕೋದಿ ಇದೇ ರೀತಿ ಮುಂದೆ ಬರೋ ಎಲ್ಲ ಇಮೇಜ್ಗಳನ್ನು ನೀವು ಆ್ಯಡ್ ಮಾಡ್ಕೋದಿ ಓಕೆ ಫ್ರೆಂಡ್ಸ್ ನೀವು ಈ ರೀತಿ ಎಲ್ಲ ಫೋಟೋಗಳನ್ನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಈ ಫೋಟೋಗೆ ನೀವು ಎಫೆಕ್ಟ್ನ ಆ್ಯಡ್ ಮಾಡಬೇಕಾಗುತ್ತೆ ಎಫೆಕ್ಟ್ನ ಯಾವ ರೀತಿ ಅಂದರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಆ XML ನೀವು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ನೀವು ಆ ಲೈಟ್ ಮಷಿನ್ಗೆ ಇಂಪೋರ್ಟ್ ಮಾಡ್ಕೋದಿ ಯಾವ ರೀತಿ ಇಂಪೋರ್ಟ್ ಮಾಡ್ಕೋದು ಅಂತ ಗೊತ್ತಿಲ್ಲ ಅಂದರೆ ನನ್ನ ಚಾನಲ್ ಪ್ಲೇಲಿಸ್ಟಲ್ಲಿ ಹೋಗ್ಬಿಟ್ಟು ನಿಮಗೆ ಆ ಲೈಟ್ ಮಷಿನ್ ಪ್ರಾಬ್ಲಮ್ ಅನ್ನೋ ಒಂದು ಪ್ಲೇಲಿಸ್ಟಲ್ಲಿ ಯಾವ ರೀತಿ XML ಇಂಪೋರ್ಟ್ ಮಾಡ್ಕೋದು ಅಂತ ಹೇಳಿದ್ದೀನಿ ಆ ವಿಡಿಯೋ ನೋಡಿ ಅದಾದಮೇಲೆ ಇವಾಗ XML ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಇಂಪೋರ್ಟ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಎಫೆಕ್ಟ್ನ ನಾನು ನಿಮ್ಗೆ ಕೊಟ್ಟಿರ್ತೀನಿ ಈ ಫೋಟೋನ ಸೆಲೆಕ್ಟ್ ಮಾಡ್ಕೋ ಅದಾದಮೇಲೆ ಎಫೆಕ್ಟ್ಸಲ್ಲಿ ಹೋಗ್ಬಿಟ್ಟು 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ಕಾಪಿ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ಮತ್ತೆ ಬ್ಯಾಕ್ ಬಂದುಬಿಟ್ಟು ಯಾವಾಗ ನೀವು ಸದ್ಯಕ್ಕೆ ಮಾಡ್ತಾ ಇರೋ ಪ್ರಾಜೆಕ್ಟ್ನ ಓಪನ್ ಮಾಡ್ಕೋದಿ ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಫೋಟೋಗಳಿವೆಲ್ಲ ಈ ಎಲ್ಲ ಫೋಟೋಗಳಿಗೂ ಈ ಒಂದು ಫೋಟೋನ ಫಸ್ಟ್ಗೆ ಸೆಲೆಕ್ಟ್ ಮಾಡ್ಕೋ ಅದಾದಮೇಲೆ ಎಫೆಕ್ಟ್ಸಲ್ಲಿ ಹೋಗ್ಬಿಟ್ಟು 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ಪೇಸ್ಟ್ ಎಫೆಕ್ಟ್ಸ್ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ಮತ್ತೆ ಮುಂದಿನ ಫೋಟೋ ಹೋಗ್ಬಿಟ್ಟು ಎಫೆಕ್ಟ್ಸಲ್ಲಿ ಹೋಗಿ ಅದಾದ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪೇಸ್ಟ್ ಮಾಡಿ ಇದೇ ರೀತಿ ಮುಂದೆ ಎಲ್ಲ ಫೋಟೋಗಳಿಗೂ ಎಫೆಕ್ಟ್ನ ಪೇಸ್ಟ್ ಮಾಡ್ಕೋದಿ ಪೇಸ್ಟ್ನ ಮಾಡ್ಕೊಂಡಾದ್ಮೇಲೆ ಏನು ಮಾಡಬೇಕಂದ್ರೆ ಮತ್ತೆ ಪ್ಲಸ್ ಹಾಕೋ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ಇಮೇಜ್ ಆ್ಯಂಡ್ ವಿಡಿಯೋ ಫೋಟೋ ಇಮೇಜ್ನ ಕೊಟ್ಟಿರ್ತೀನಿ ಆ ಇಮೇಜ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ ನೋಡಿ ಫ್ರೆಂಡ್ಸ್ ಈ ರೀತಿ ಇಮೇಜ್ ಇದೆ ಇದನ್ನ ನೀವು ಪ್ಲಸ್ ಹಾಕೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆ್ಯಡ್ ಮಾಡ್ಕೋದಿ ಓಕೆ ಈ ರೀತಿ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕೆಳಗಡೆ ಈ ರೀತಿ ಸೆಟ್ ಮಾಡ್ಕೋ ಸೆಟ್ ಮಾಡ್ಕೊಂಡಾದ್ಮೇಲೆ ಈ ಇಮೇಜ್ ಹೀಗೆ ಸೆಲೆಕ್ಟ್ ಇರಲಿ ಪೂರ್ತಿ ವಿಡಿಯೋ ಎಂಡ್ವರೆಗೂ ಹೋಗಿ ಅದಾದಮೇಲೆ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅದು ಪೂರ್ತಿ ವಿಡಿಯೋ ಎಂಡ್ವರೆಗೂ ಬರುತ್ತೆ ಅದಾದಮೇಲೆ ಮತ್ತೆ ಫಸ್ಟ್ ಫೋಟೋಗೆ ಬಂದುಬಿಟ್ಟು
ಮತ್ತು ಪ್ಲಸ್ ಐಕಾನ್ ಕ್ಲಿಕ್ ಮಾಡಿ ಅದಾದ ಇಮೇಜ್ ಆ್ಯಂಡ್ ವೀಡಿಯೋಲಿ ಹೋಗ್ಬಿಟ್ಟು ನಾನು ನಿಮಗೆ ಮತ್ತೊಂದು ಪಿ ಎನ್ ಜಿನ ಕೊಟ್ಟಿರ್ತೀನಿ. ಆ ಪಿ ಎನ್ ಜಿನೂ ಕೂಡ ನೀವು ಆ್ಯಡ್ ಮಾಡ್ಕೋದಿ. ನೋಡಿ ಫ್ರೆಂಡ್ಸ್, ಈ ರೀತಿ ಪಿ ಎನ್ ಜಿ ಇರುತ್ತೆ. ಈ ಪಿ ಎನ್ ಜಿನ ನೀವು ಇಲ್ಲಿ ಈ ರೀತಿ ಚಿಕನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕೆಳಗಡೆ ಈ ರೀತಿ ಅಡ್ಜಸ್ಟ್ ಮಾಡ್ಕೋದಿ. ಓಕೆ, ಅಡ್ಜಸ್ಟ್ ಮಾಡ್ಕೊಂಡಾದ್ಮೇಲೆ ಇಮೇಜ್ನು ಕೂಡ ಪೂರ್ತಿ ವೀಡಿಯೋ ಎಂಡ್ವರೆಗೂ ಈ ರೀತಿ ಹಾಕೋದಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಂಡಾದ್ಮೇಲೆ ವೀಡಿಯೋ ಪೂರ್ತಿ ರೆಡಿ ಆಗಿದೆ. ಇವಾಗ ನೀವು ಮೇಲ್ಗಡೆ ಎಕ್ಸ್ಪೋರ್ಟ್ ಆಪ್ಷನ್ ಇದೆ, ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಕೆಳಗಡೆ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿ ವೀಡಿಯೋ ಎಕ್ಸ್ಪೋರ್ಟ್ ಆಗೋ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಸ್, ಈ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.